ಏನು ಆಗೋಂದಯ್ಯ ವಿಧಿನೇ ಇಲ್ಲ ಆಗಲೇಬೇಕು ಇಲ್ಲದಿದ್ರೆ ನಾನು ವಿಧಿವಶ ಆಯ್ತೀನಿ ಆರು ನಿಮ್ಮ ಪರಿಸ್ಥಿತಿ ಕಂಡ್ರೆ ನನಗೆ ಒಂದ ಬದಿ ಅಯ್ಯೋ ಅನ್ಸುತ್ತೆ ನನಗೆ ಇನ್ನೊಂದು ಕಡೆ ಥೂ ಅನ್ಸುತ್ತೆ ನನ್ನ ಕಷ್ಟ ನೋಡಕಾಗದೆ ಬಂದ್ಬಿಟ್ಟಲ್ವಾ ಅದುವ ನನಗೆ ಹೇಳದೆ ಕೇಳದೆ ಬಂದಿದಯ್ಯ ಶ್ರೀರಾಮಚಂದ್ರ ಶ್ರೀರಾಮ ಶ್ರೀ ಅಪ್ಪಾ ನಾನು ನಿಮ್ಮ ಪಾರು ಮೊಸಿವತ್ತು ಹೀಗೆ ಅಪ್ಕೊಂಡಿದ್ರೆ ನಾನು ಅಕ್ಕನ ತರ ತವರ್ಗೆ ಹೋಗಬೇಕಿತ್ತು ಪರಬಾರದ ಬರ ನೀ ಯಾಕ ಪುಟ್ಮಲಿ ಸೀರೆ ಉಟ್ಕೊಂಡಿದ್ದೆ ಮದುವೆ ಆದ್ಮೇಕೆ ಹೆಂಗಿದ್ರು ಸೀರೆ ಉಟ್ಕೋಬೇಕಲ್ವಾ ಅದಕ್ಕೆ ಟ್ಯಾಕ್ಟಿಸ್ ಮಾಡ್ತಿದ್ದೆ ಅದು ಟ್ಯಾಕ್ಟಿಸ್ ಅಲ್ಲ ಪ್ರಾಕ್ಟೀಸ್ ನೀ ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ನಾನು ನಿನ್ನ ಕಟ್ಗಳಲ್ಲ ಅಂದ್ರೆ ಕಟ್ಗಳಲ್ಲ ಯಾಕ ಬಾವೋ ನಾನೇ ನಿಮ್ಮ ಕಣ್ಣಿಗೆ ಎಣ್ಣೆ ತರ ಕಾಣಕಿಲ್ವಾ ಎಣ್ಣಲ್ಲ ಎಣ್ಣೆ ದೈ ತರ ಕಾಣ್ತಿದೆ ನೀವು ದಯ್ಯ ಅಂತ ಆದ್ರೂ ಅನ್ನಿ ದೇವಿ ಅಂತ ಆದ್ರೂ ಅನ್ನಿ ನನಗೆ ಏನು ಬೇಜಾರಿಲ್ಲ ತುಪ್ಪಕ್ಕ ಅಂತ ಹೋಗಿದ್ರು ಉಣ್ಣ ಕರೆದ್ರು ಅನ್ನ ಜಾತಿಗೆ ಸೇರಿದವ ನೀನು ನಿನಗೆ ಎಷ್ಟು ಹೇಳಿದ್ರು ಯಾನು ಆಗಲ್ಲ ನೋಡ್ ಗೌಡ ಈ ಊರ್ ಗೌಡ ನಂದು ನಿಂದು ಮದುವೆ ಮಾಡ್ತಾವರೆ ಈ ಮದುವೆ ನಡೆದ್ರೆ ಗ್ರಾಮ ದೇವಿನು ಖುಷಿ ಈ ದೇವಿನು ಖುಷಿ ನೀನು ದೇವಿ ಅಲ್ಲ ಮೂ ದೇವಿ ಗ್ರಾಮ ದೇವತೆ ಹೆಸರು ಹೇಳ್ಕೊಂಡು ಊರವ್ರನ್ನೆಲ್ಲ ಯಾಮಾರಿಸಿ ಸಾಕಾಗ್ದು ಅಂತ ಈಗ ನನ್ನನ್ನು ಯಾಮಾರಿಸಕ್ ನೋಡಿಯಾ ಓ ನೀನು ನಿಮ್ಮ ಯಾಮಾರಿಸ್ಬಿಟ್ಟು ನಾನೇ ನಿಮ್ಮ ಆಸ್ತಿ ಲಪ್ಟಾಯಿಸ್ಬೇಕಾ ಮತ್ತೆ ನನ್ನಿಂದ ಯಾಕೆ ಬಿದ್ದಿದೆ ನಾನೇ ನಿಮ್ಮ ಹಿಂದೆ ಬಿದ್ದಿದೆ ನನ್ನ ಪಾಡಿ ನನ್ನ ಕನ್ನಡಿ ಮುಂದೆ ನಿಂತಿದ್ದೆ ನೀವೇ ತಾನೆ ಇಂಜರಿಯಿಂದ ಬಂದು ತಪ್ಕೊಂಡಿದ್ದು ಲೇ ದನಕಯ್ಯನೆ ಇಷ್ಟ ಇಲ್ಲ ಅಂದ್ಬಿಟ್ಟು ಯಾಕಲ ಇವನ್ನ ತಕೊಂಡಿದೆ ಅವ್ವ ಇಲ್ಲ ಶೀರ ಉಟ್ಕೊಂಡಿದ್ಲಲ್ಲ ಅದಕ್ಕೆ ಪುಟ್ಮಲಿ ತರ ಕಂಡುಬಿಟ್ಟ ತಪ್ಕೊಂಬಿಟ್ಟಿ ಬರ್ಗೆಟ್ಟವನೆ ಬಾಯಿಗಾಕೋಕ್ ಮುಂಚೆ ಚೇಪೆಕಾಯಿ ಔಡ್ಲಕಾಯಿ ಅಂತ ನೋಡಕ್ಕಾಗಲ್ವಾ ಇವ್ರ ಮಾತು ನಂಬೇಡಿ ಇವ್ರ ಸಾನೆ ಸುಳ್ಳು ಹೇಳ್ತಾರೆ ಇವರೇ ಬೇಕು ಬೇಕು ಅಂತ ಬಂದು ತಪ್ಕೊಂಡಿದ್ದು ಇಲ್ಲಕವ ಇಲ್ಲಕವ ಇವ್ಳ ಮಾತು ನಂಬೇಡ ಸುಳ್ಳು ಹೇಳ್ತಾವಳೆ ನೀನ್ ಬಾರಿ ಸತ್ಯ ಹರಿಶ್ಚಂದ್ರ ನೋಡು ನಿನ್ ಮಾತನ್ನ ನಂಬಿಡ್ತೀನಿ ಆ ಜಾನಿ ಹೇಳ್ದಂಗೆ ಸುರ್ಸುರ್ ಬತ್ತೀನಿ ಎಲ್ಲಿ ಬತ್ತಿ ಇಡ್ತೀನಿ ಅಂತ ಹೇಳಕ್ಕಾಗಲ್ಲ ನೀನುಂಟು ಇವಳುಂಟು ಏನಾರ ಮಾಡ್ಕೊಂಡು ಹೋಗಿ ಸುಮ್ಮನೆ ಯಾಕೆ ಅರ್ಚ್ಕೊಂಡಿರಿ ಬಿರ್ನೆ ನಿಮ್ಮ ಮನ್ಸ್ ಬದಲಾಯಿಸಿ ನನ್ನ ಕಟ್ಕೊಳ್ಳಿ ನಾಟಕಾಡ್ದ ಸಾಕು ಮೊದ್ಲೋಗಿ ಸೀರ ಬದಲಾಯಿಸು ನಿಜಪ್ಪ ಅಂದ್ರೆ ನಾನು ನಿನ್ನ ತಾಳಿ ಕಟ್ಟಲ್ಲ ನಾನು ನೋಡೋಷ್ಟು ನೋಡ್ತೀನಿ ನೀವ್ ಹೀಗೆ ಆಟ ಮಾಡ್ತಿದ್ರೆ ಏನ್ ಮಾಡಿಯೇ ನಾನು ನಿಮಗ್ ತಾಳಿ ಕಟ್ಬಿಡ್ತೀನಿ ಬದು ಬಿಡು ಜಾನಿ ಯಾಕೆ ಇಷ್ಟೊಂದು ಅಪ್ಸೆಟ್ ಆಗಿದ್ದೀರಾ ಅಪ್ಸೆಟ್ ಆಗೋದಲ್ಲ ಯಾವ್ದಾದ್ರು ಪಂಪ್ ಸೆಟ್ ಒಳಗೆ ಬಿದ್ದು ಸಾಯ್ಬೇಕು ಅನಿಸ್ತಿದೆ ಗೌಡರಿಗೂ ಪಾರಿಗೂ ಮದುವೆ ಮಾಡಿಸಿದ್ರೆ ಊರು ಉದ್ದಾರ ಆಗುತ್ತಂತೆ ಅವರಿಬ್ಬರಿಗೂ ಮದುವೆ ಮಾಡಿಸಿದ್ರೆ ಊರು ಉದ್ದಾರ ಆಗಲ್ಲ ಇನ್ನೆರಡು ಮಕ್ಕಳಾಗಿ ಜನಸಂಖ್ಯೆ ಜಾಸ್ತಿ ಆಗುತ್ತೆ ನೀವ್ ಹೇಳ್ತಿರೋದ್ ನೋಡಿದ್ರೆ ನಾನೇ ಗೌಡರಿಗೂ ಪಾರಿಗೂ ಮದುವೆ ಮಾಡ್ಸೋಣ ಅಂತ ಹೇಳ್ದಂಗಿದೆ ನೀನ್ ಹಳ್ಳಿಗೆ ಬಂದಿದ್ರಿಂದನೇ ಇಷ್ಟೆಲ್ಲ ಸಮಸ್ಯೆ ಶುರು ಆಗಿರೋದು ಜಾನಿ ನಾನು ಹಳ್ಳಿಗೆ ಬಂದಿರೋದು ಹಳ್ಳಿ ಜನರಿಗೆ ಎಜುಕೇಶನ್ ಕೊಡ್ಸಕ್ಕೆ ಆದ್ರೆ ಏನ್ ಯೂಸ್ ನೀನ್ ಅವ್ರಿಗೆ ಎಜುಕೇಶನ್ ಕೊಡ್ತಿದ್ಯಾ ಆದ್ರೆ ಆ ಜನ ಮೂಢ ನಂಬಿಕೆಯಿಂದ ಬಿದ್ದು ಹಾಳಾಗಿ ಹೋಗ್ತಿದ್ದಾರೆ ಅವ್ರು ಹಾಳಾಗೋದಲ್ದೆ ಪಾಪ ಪಾರೋ ಜೀವನ ಹಾಳು ಮಾಡ್ತಿದ್ದಾರೆ ಅದಕ್ಕೆ ಈ ಪ್ರಾಬ್ಲಮ್ ಎಲ್ಲ ಬೇಡ ಊರಿಗೆ ಹೋಗೋಣ ಬಾ ಇದ್ರಲ್ಲಿ ನನ್ ತಪ್ಪೇನಿದೆ ಅಂತ ಹೀಗಾಡ್ತಿದ್ದೀರಾ ಇದ್ರಲ್ಲಿ ಹಿಂದೇನು ತಪ್ಪಿಲ್ಲ ನೀನ್ ಹಳ್ಳಿಗೆ ಬಂದಿದ್ರಿಂದನೇ ಅವರೆಲ್ಲ ಈ ಹಳ್ಳಿಗೆ ಬಂದಿದ್ದು ಈ ಹಳ್ಳಿಗೆ ಬರ್ತಿದ್ದಂಗೆ ಆ ಪಾರೋರ್ಗ ಅದ್ ಏನಾಯ್ತು ಸೆಕೆಂಡ್ ಹ್ಯಾಂಡ್ ಡಕೋಟ ಗಾಡಿನೇ ಬೇಕು ಅಂತ ದೇವಿ ಗಿವಿ ಅಂತ ನಾಟಕ ಮಾಡ್ತಿದ್ದಾರೆ ಸತ್ಯ ಯಾವ್ದು ಡ್ರಾಮಾ ಯಾವ್ದು ಅಂತ ನಾನ್ ಕಂಡು ಹಿಡಿತೀನಿ ನೀವ್ ಆರಾಮಾಗಿರಿ ಏನ್ ಆರಾಮಾಗಿರೋದೋ ಏನೋ ಮದು ಆ ಪಾರು ಆ ಗೌಡ್ರನ್ನ ಮದ್ವೆ ಆಗ್ತೀನಿ ಅನ್ನೋದ್ರ ಬದಲು ನನ್ನ ಹೆಸರು ಹೇಳಿದಿದ್ರೆ ನನ್ಗೆ ಇಷ್ಟು ಟೆನ್ಷನ್ ಆಗ್ತಿರ್ಲಿಲ್ಲ ಅಂದ್ರೆ ಮದ್ವೆ ಆಗಿರೋ ಗೌಡ್ರನ್ನ ಮದ್ವೆ ಆಗ್ತೀನಿ ಅನ್ನೋದ್ರ ಬದಲು ಯಾರಾದ್ರೂ ಮದ್ವೆ ಆಗಿಲ್ದೇ ಇರೋರ ಹೆಸರು ಹೇಳಿದಿದ್ರೆ ಹಳ್ಳಿಲ ಮದ್ವೆ ಮಾಡಿಸ್ಬೋದಿತ್ತಲ್ವಾ ಅಂದೆ ಈಗ್ಲೂ ಕಾಲ ಮಿಂಚಿಲ್ಲ ಜಾನಿ ಪಾರು ಗೌಡ್ರನ್ನ ಮದ್ವೆ ಆಗಿ ಪುಟ್ಮಲಿ ಅವ್ರ ಜೀವನ ತೂತ್ ಬಿದ್ರೆ ತೆಪ್ಪ ತರ ಆಗೋದಕ್ಕೆ ನಾನ್ ಬಿಡಲ್ಲ ಏನ್ ಮಾಡ್ತೀಯ ಗೊತ್ತಿಲ್ಲ ಕೊತ್ತಾದ್ಮೇಲೆ ಹೇಳ್ತೀನಿ ಲಂಗ ಡೌನೆ ಎತ್ತಾಗೋತ್ರೆ ಕಾಲ ಜುಡುಗೀರಾ ಏನಿವತ್ತು ಮೂರು ಜನ ನಮ್ಮ ಗಾಂಧಿ ತಾತನ ಮಂಗಗಳ ತರ ನಿಂತ್ಕೊಂಡ್ಬಿಟ್ಟಿದ್ರಿ ಲೈಕ್ ಇಟ್ ನಿಮ್ಮ ಊರಿನ ಜನಗಳಿಗೆ ತಲೆ ಇದೆ
ಆದ್ರೆ ತಲೆಯೊಳಗೆ ಬುದ್ಧಿ ಇದೆಯಾ ಲದ್ದಿ ಇದೆಯಾ ಅಂತೇಳಿ ಯೋಚನೆ ಮಾಡ್ತಾ ಇದ್ದೇವೆ. ಈ ವಿಷಯ ನಂತವ ಹೇಳಿದೀಯಾ ಅಷ್ಟೇ, ಬೇರೆ ಯಾರ್ದಾದ್ರೂ ಹತ್ರ ಹೇಳಿದ್ರೆ ಹೊಡಿತಾರೆ ಅಂತ ಗೊತ್ತಿದ್ದೆ ನಿನ್ನ ಹತ್ರ ಹೇಳ್ತಾರ ಕಣ. ಅಂದ್ರೆ ನನ್ನ ಕೈಲಿ ಆಗದೆ ಇರೋನು ಅಂತಾನ? ನಿನ್ನ ಕೈಯಲ್ಲೂ ಅತ್ತ ಕಾಲಲ್ಲೂ ಅತ್ತ, ಆ ವಿಷಯ ಅಲ್ಲಿಗೆ ಬಿಡು ಮರಯ್ಯ. ಈಗ ನಾನು ಕೇಂಬ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ. ಅದೇನು ಕೇಳಿ? ನಿಮ್ಮ ಊರಲ್ಲ ಮನುಷ್ಯರ ಮೈ ಮೇಲೆ ದೇವ್ರ ಬತ್ತಂಬ್ರು ನಿಜವನ? ನಿಜಾನ ಅಂತ ಕೇಳ್ತೀರಲ್ಲ ಸಾರ್, ದೇವಿ ಮೇಲೆ ಅನುಮಾನ ಪಟ್ಟರೆ ರಕ್ತ ಕರ್ಸತ್ತೋತಾರೆ. ಐ ಲೈಕ್ ಇಟ್. ರಕ್ತ ಕರ್ಲಿಕ್ಕೆ ನಮ್ಮ ಬಾಡಿಲಿ ರಕ್ತವೇ ಇಲ್ವಾ? ಬಜ್ಜಿ ಬಿಯರೇ ಇರೋದು. ಏ ಅಂಡಿ ಪ್ರಕಿ, ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಇಲ್ದಿರ ಬೆಂಗಳೂರಿಗೆ ಹೋಗಿ ಲಾಟಿ ತಗೊಂಡ್ರೆ ಲಾಟಿ ಚಾರ್ಜ್ ಮಾಡ್ತೆ. ಏ ಲಾಟಿ ತರಕ್ಕೆ ಬೆಂಗಳೂರವರೆಗೂ ಯಾಕೆ ಹೋಗ್ತೀರಾ ಸಾರ್? ಇಲ್ಲೇ ಯಾವುದಾದ್ರೂ ಬಿದಿರು ಕಿತ್ಕೊಂಡು ಬಾರಿಸಿ. ಮರದ ಬಿದಿರಿನಿಂದ ಬಾರಿಸಿಕೊಳ್ಳೋದಂದ್ರೆ ನನಗೆ ಕಂಡಾಪಟ್ಟೆ ಇಷ್ಟ ಮಾರೇ. ಓಯ್ಬಿಟ್ಟಿದ್ದಾರೆ, ಯಾವ್ದಾದ್ರು ಒಂದು ಬಿದಿರು ಕಟ್ ಮಾಡಿ ಬನ್ನಿ ಬರ್ಚಿ ಬರ್ಚಿ ಬರ್ಚಿ. ಸರ್, ಇವರು ಹುಟ್ಟಿದಾಗಿಂದ ಹೀಗೇನಾ ಇಲ್ಲ ಹುಟ್ಟಿದ ಮೇಲೆ ಈಗ? ಹುಟ್ಟಿ ಚಡ್ಡಿ ಹಾಕೊಳಕ್ ಶುರು ಮಾಡಿದ್ಮೇಲಿಂದ ಹೀಗೆ. ಎಂತ ಸಾವು ಮರೆ, ನಾನು ಇಲ್ಲಿ ಎಂಥದ್ದು ಸೊಲ್ಯೂಷನ್ ಸಿಕ್ಕುತ್ತಂದೇಳಿ ಮಾತಾಡ್ತಿದ್ರೆ ನೀವು ಮಧ್ಯೆ ವಟವಟ ಅಂದ್ರೆ ನಾನೆಂತ ಮಾಡೋದಾ? ಎಂತಾದ್ರೂ ಮಾಡಿ ಒಟ್ಟರಾಶಿ ಮಾಡಿ. ಈ ದೇವಿ ಪಾರು ಮೈ ಮೇಲೆ ಬಂದು ಅವ್ರ ಭಾವನ್ನೇ ಮದುವೆ ಆಯ್ಕಂದಳಿ ಅಂತ ಕೇಳದ? ಅದನ್ನ ನೀವು ದೇವಿನ ಕೇಳಬೇಕು. ದೇವಿನ ಹೇಗ್ ಕೇಳೋದು? ಅವ್ರ ನಂಬರ್ ಇದೆಯಾ? ಕೃತಿ ನಾಯ್ಡ ಅವ್ರಿಗೆ ಓದ್ ಕೇಳಿ ಹೇಳ್ತಾರೆ. ನಾವಿಬ್ರು ಮಾತಾಡಿ ಮುಗಿಸ್ರೊಳಗೆ ಒಂದು ಉಸಿರು ಬಿಟ್ರೆ ನಾನೇ ಚಪ್ಪಡಿ ಕಲ್ ತಗೊಂಡ್ಬಂದು ನಿಮ್ ಮಂಡಿ ಮೇಲೆ ಹೊತ್ತಾಕಿ ಬಿಡ್ತೆ. ಇವ್ರ ವಿಷಯ ಬಿಡಿ ಸರ್, ನಿಮ್ಗೆ ಯಾಕೆ ದೇವಿ ಮೇಲೆ ಅನುಮಾನ ಅಂತ? ದೇವಿ ಮೇಲೆ ಅನುಮಾನ ಅಲ್ಲ ಮರ್ರೆ, ಪಾರು ಮೇಲೆ ಅನುಮಾನ. ಯಾಕೆ? ಈ ಪಾರು ಗೌಡ್ರನ್ನ ಮದುವೆ ಆಯ್ಕಂದಳಿ ಈ ನಮ್ಮ ನಾಟಕ ಮಾಡ್ತಿದ್ದಾಳೆ ಹೆಂಗೆ? ನನಗಂತೂ ಗೊತ್ತಿಲ್ಲ ಸರ್, ಆದ್ರೆ ಒಂದ್ ವಿಷಯ ನಿಜ ಸರ್, ದೇವಿ ಮೈ ಮೇಲೆ ಬಂದಾಗ ಅವಳು ಆಸೆ ಈಡೇರಿಸಿದ್ರೆ ದೇವಿ ಖುಷಿಯಾಗಿ ಹಚ್ಚಿರೋ ಕೊರಪ್ರಾಣ ಬಾಯ್ದ ಕುಂಬಿಡ್ತಾಳೆ, ಕೆಂಡದ ಮೇಲೆ ಕುಣಿದಾಡ್ಬಿಡ್ತಾಳೆ. ಹೌದನ? ಏ ನಿಮಗ ಅಷ್ಟೊಂದು ಅನುಮಾನ ಇದ್ರೆ ಈ ಸರಿ ದೇವಿ ಬಂದಾಗ ಕೆಂಡದ ಮೇಲೆ ನಡೆಯಕ್ ಹೇಳಿ ಕುಣಿದಾಡ್ಬಿಡ್ತಾಳೆ. ವೆರಿ ಗುಡ್ ಐಡಿಯಾ. ನೀವು ಸಾರು ಸಾರ್, ಅವಳ ಮೇಲೆ ನಿಜವಾಗ್ಲೂ ದೇವಿ ಬಂದು ನೀವೇನಾದ್ರೂ ಅನುಮಾನ ಪಟ್ಟಿದ್ದು ಗೊತ್ತಾದ್ರೆ ಎಂತ ಮಾಡ್ತದ? ನಿಮ್ಮನ್ನ ಕೆಂಡ ಕಾಕೊಂಡು ಕುಳಿದು ಬಿಡ್ತಾಳೆ. ಐ ಲೈಕ್ ಇಟ್. ಕ್ಯಾಚ್ ಕ್ಯಾಚ್ ಕ್ಯಾಚ್. ಹಗಲಲ್ಲೂ ನಿನ್ನದೇ ಧ್ಯಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಹಾದೇವ ನೆನೆಯದೆ ನಿಲ್ಲ. ಬರ್ರಪ್ಪ ಪರಮೇಶ್ವರೇ. ಹೆದರ್ಕೋಬೇಡಿ, ಪಾರು ನಮ್ಮವ್ವ ಇಬ್ರು ದೇವಸ್ಥಾನಕ್ಕೆ ಹೋಗಾರೆ, ಏನಾರು ಐಡಿಯಾ ಸಿಕ್ತಾ? ಸಿಕ್ಕಿರೋದಕ್ಕೆ ಅಲ್ವಾ ನಿಮ್ಮನ್ನ ಹುಡ್ಕೊಂಡ್ ಬಂದಿರೋದು? ಅಂದ್ರೆ ನನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕದ ಅನ್ನಂಗೆ ಆಯ್ತು. ಫುಲ್ ಸೊಲ್ಯೂಷನ್ ಸಿಕ್ಕಿಲ್ಲ, ಆಪ್ ಸೊಲ್ಯೂಷನ್ ಸಿಕ್ಕಿದೆ. ಅದು ವರ್ಕ್ ಆದ್ರೆ ಫುಲ್ ಸಾಲ್ವ್ ಆಗ್ತದೆ. ಆಪ್ ಫುಲ್ ನನಗಂತೂ ಕ್ವಾಟ್ರ್ ಹೊಡಿಬೇಕು ಅನಿಸ್ಬಿಟ್ಟದೆ. ಅದೇನು ಐಡಿಯಾ ಹೇಳ್ರಪ್ಪ? ಈ ಊರ್ ಗೌಡ್ರ ಇದ್ರಲ್ಲ ಅವನ ಹೆಸರು ಮಾತ್ರ ಎತ್ತಬೇಡಿ, ನನಗೆ ಉರ್ದೋಯ್ತದೆ. ಪೂರ್ತಿ ಉರ್ಕೊಳ್ಬೇಡಿ ಗೆಂಡತಿಮ್ಮ, ವಿಷಯ ಕಂಪ್ಲೀಟ್ ಆಗೋದು ನನಗೆ ತಣ್ಣಗಿದೆ. ಸಂಜೀವ, ಈ ಊರ್ ಗೌಡ್ರ ಶಿಷ್ಯ ಮಾದ ಇದ್ದಲ್ಲ ಅವನನ್ನ ಮೀಟ್ ಮಾಡಿ ಬಂತು. ಅವೇನಂದ? ಗ್ರಾಮ ದೇವತೆ ಮೈ ಮೇಲೆ ಬಂದ್ಮೇಲೆ ದೇವತೆ ಏನೇನ್ ಮಾಡ್ತಾಳೆ ಅಂತ ಹೇಳ್ದ. ಅರೆ ಕೆಕ್ಕಬ್ಬಲ್ಲ, ಆ ವಿಷಯ ಕಟ್ಕೊಂಡು ನಮ್ಗೆ ಏನಾಗಬೇಕು, ನಮ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದ್ದದ ಅದನ್ನ ನೋಡಿ. ಹಿಂಗ್ ಅಷ್ಟ್ರೆ, ಪಾರು ಅವರ ಮೈಯಲ್ಲಿ ಗ್ರಾಮ ದೇವತೆ ಬರುತ್ತಿರುವ ವಿಷಯ ಸತ್ಯವಾ ಅಲ್ಲ ಅವ್ರು ಬೇಕು ಬೇಕು ಅಂತೇಳಿ ನಾಟಕ ಮಾಡ್ತಿದ್ದೆ ಅನ್ನೋದು ನಿಮಗೆ ಗೊತ್ತಾಗಬೇಕಂದ್ರೆ ನಮ್ಮ ಹತ್ರ ಒಂದು ಸೂಪರ್ ಐಡಿಯಾ ಇದೆ. ಅದೇನು ಐಡಿಯಾ ಹೇಳಿ? ಈ ಊರಿನ ಜನರ ಹೇಳಿಕೆಯ ಪ್ರಕಾರ ಗ್ರಾಮ ದೇವತೆ ಮೈಯಲ್ಲಿ ಬಂದರೆ ಉರಿಯುತ್ತಿರುವ ಕರ್ಪೂರವನ್ನು ಬುಳುಕು ನುಂಗ್ತಾರಂತೆ. ನಾವು ಗ್ರಾಮ ದೇವತೆ ಆಸೆಯನ್ನ ಈಡೇರಿಸಿದ್ರೆ ಅವಳು ಖುಷಿ ಪಟ್ಟು ಕೆಂಡದ ಮೇಲೆ ಕುಣಿದಾಡ್ತಾಳಂತೆ. ಇದನ್ನ ಕಟ್ಕೊಂಡು ನಮ್ಗೆ ಏನಾಗಬೇಕು? ನಾವು ಹೇಳೋದು ಎಂತ ಅಂದರೆ, ಪಾರು ಅವ್ರ ಮೈ ಮೇಲೆ ಗ್ರಾಮ ದೇವತೆ ಬಂದಾಗ ಇದನ್ನೆಲ್ಲ ಮಾಡಿಸ್ರೆ ಪಾರು ಅವ್ರ ಬಂಡವಾಳ ಬೈಲ ಹತ್ತಂದಳಿ. ಓಹೋ, ಇಲ್ಲದ ಪಾಯಿಂಟು ಇಲ್ಲಿಯೇ ಇದೆ. ಆಯ್ತು, ಇವತ್ತೇ ಪಾರ್ಗೈ ವಿಷಯನಲ್ಲಿ ಹೇಳ್ತೀನಿ, ಸತ್ಯ ಬಾಯ್ಬಿಟ್ರು ಬಿಡ್ಬೋದು. ಬಿಡದೆ ಹೋದ್ರೆ ನಾಳೆ ಕ್ಯಾಂಡಲ್ ಮೇಲೆ ಕುಣಿಸ್ತೀನಿ. ಐ ಲೈಕ್ ಇಟ್. ಕ್ಯಾಚ್ ಕ್ಯಾಚ್ ಕ್ಯಾಚ್. ನೋಡ್ಪಾರು, ಗ್ರಾಮ ದೇವತೆ ಹೆಸರು ಹೇಳ್ಕೊಂಡು ಎಲ್ಲರಿಗೂ ಯಾವ ಮಾರಿಸ್ತಿದೆ ಅಂತ ನನಗೆ ಚೆಂದಾಗಿ ಗೊತ್ತು. ಇನ್ನೊಂದು ಅವಕಾಶ ಕೊಡ್ತೀನಿ, ದಿಟ ಒಪ್ಗ. ಅತ್ಯವ್ವ ನೋಡಿ ಅತ್ತೆವ್ವ, ಇವ್ರನ್ನ ಒತ್ತರೆ ಪಂಚಾಯತಿ ಕಟ್ಟಲ್ಲಿ ಮದ್ವೆ ಆಗ್ಬಿಟ್ಟು ಕೋರ್ಟಲ್ಲಿ ಕೊನೆ ಆಸೆ ಕೇಳೋರಂಗೆ ಕೊನೆಗಿತ್ತ ದಿಟ ಹೇಳು ಅಂತ ಕೇಳ್ತಾವ್ರೆ. ದನಕಯ್ಯವನೇ, ಏನುಡ ನಿನ್ ಗೋಳು? ಅವಯ್, ಗ್ರಾಮ ದೇವತೆ ಬಂದಾಗ ಅವಳ ಆಸೆನ ಈಡೇರಿಸ್ಬಿಟ್ರೆ ಖುಷಿಯಾಗ್ಬಿಟ್ಟು ಉರಿಯ ಕರ್ಪೂರನ್ನ ಬಾಯಿ ಒಳಕ್ ಹಾಕೊಂಡ್ಬಿಟ್ಟಳಂತ. ಹಂಗೆ ಇವ ನನ್ನನ್ನು ಮದುವೆ ಆಗೋಕ್ಕೋಸ್ಕರ ಸುಳ್ಳೆ ಹೋಗ್ಬಿಟ್ಟು ಉರಿಯ ಕರ್ಪೂರನ್ನ ಬಾಯಿ ಒಳಕ್ ಹಾಕಂಡ್ರೆ ಕಳ್ಳು ಚುರ ಚುರ ಅಂತ ಸುಟ್ಟೋಗಲ್ವಾ? ದೇವ್ರಿಗೆ ಬೆಂಕಿ ಗಿಂಕಿ ಎಲ್ಲ ಯಾವ ಲೆಕ್ಕ ಬುಡಿ ಬಾವು? ಅಷ್ಟೇ ಅಲ್ಲಪ್ಪ, ಕೆಂಡದ ಮೇಲೆ ಕುಣಿದಾಡ್ಬಿಟ್ಟಳಂತೆ.
ಪಾರು ಇವನ್ ಹೇಳೋದು ಕೇಳಿದ್ರೆ ನನಗೆ ತುಂಬಾ ಭಯ ಆಯ್ತದೆ ಇದೇನಾರ ಸುಳ್ಳು ಪಳ್ಳು ಆಗಿದ್ರೆ ದಿಟ್ಟ ಒಪ್ಪಿಕೊಂಡ ಬಿಡವ್ವ ಅತ್ತಿವು ನನಗೆ ಗೊತ್ತು ಇವರೆಲ್ಲ ನನ್ನ ಎದುರಿಸಕ್ಕೆ ಹಿಂಗೆಲ್ಲ ಹೇಳ್ತಾ ಇರೋದು ಹೂ ಕಣ್ ಹೇಳು ನಿಂದೊತ್ತು ಸುಳ್ಳು ಹೇಳ್ಕೊಂಡು ಪೊಳ್ಳಾಟ ಆಡಕ್ಕೆ ನನಗೇನು ಮಾಡಕ್ಕೆ ಬರೋ ಕ್ಯಾಮೆ ಇಲ್ವಾ ನಾ ಹೇಳೋದು ಹೇಳಿನಿ ಕೇಳೋದು ಬಿಡೋದು ನಿನಗೆ ಬಿಟ್ಟದು ಪಾರು ಎಲ್ಲ ದೇವಿ ನೋಡ್ಕೊತಾಳ್ ಬಿಡಿ ಅತ್ತಿವು ದೇವ್ರೆ ಇವರು ಯಾನ್ ಏನು ಬೇಕಾದರೂ ಮಾಡ್ಕೊಳ್ಳಿ ನಾನು ಮಾತ್ರ ಇಲ್ಲಿ ಇರಕ್ಕಿಲ್ಲ ನಾನು ಒಂಟಿ ನೋಡ್ರಪ್ಪ ನಮ್ ಗ್ರಾಮ ದೇವತೆ ಆಸೆ ಹಂಗೆ ಇವರಿಬ್ಬರು ಮದುವೆ ಮಾಡಿಸೋದಕ್ಕೆ ಪಂಚಾಯತಿ ಕಟ್ಟಿನಲ್ಲಿ ಎಲ್ಲ ವ್ಯವಸ್ಥೆನೂ ಮಾಡಿಸಾಗಿದೆ ಗೌಡ್ರೆ ಈಗಲಾದರೂ ಈ ಹುಡುಗಿನ ಮದುವೆ ಆಗಕ್ಕೆ ಒಪ್ಕೊಂಡಿದ್ರ ತಾನೆ ಆಯ್ತು ನೀವೆಲ್ಲ ಇಷ್ಟು ಕೇಳ್ಕೊಂಡ ಮೇಲೆ ಆಯ್ತೀನಿ ರೀ ಗೌಡ್ರೆ ಸಿಕ್ಕಿದ್ದ ಚಾನ್ಸ್ ಅಂತ ಎರಡನೇ ಮದುವೆ ಆಗೋದಕ್ಕೆ ಒಪ್ಕೊಂಡ್ಬಿಟ್ರ ಎಂತ ಮಾಡೋಕೆ ಆತಿಲ್ಲ ಮರ ಎಲ್ಲ ವಿಧಿಲಿಖಿತ ಗೌಡ್ರೆ ನೀವು ಒಪ್ಕೊಂಡಿದ್ದಾಯ್ತು ಪಂಚಾಯತಿ ಕಟ್ಟಲು ಮದುವೆನೂ ಆಗುತ್ತೆ ಈಗ ಊಟದ ವ್ಯವಸ್ಥೆ ಎಲ್ಲಿ ಮಾಡಿದ್ದೀರಾ ಅಲ್ಲ ನೀವು ಬರೋದೇ ತಿನ್ನಕ ಇಲ್ಲ ಬಂದ್ಮೇಲೆ ತಿಂತೀವಿ ನೋಡಿ ನಿಮ್ ತರಲೆ ತಾಪಾತ್ರೆಗಳನ್ನ ಆಮೇಲೆ ಇಟ್ಕೊಳ್ಳಿ ಮೊದಲು ಮದುವೆ ಕೆಲಸ ಮಾಡಿ ಮುಗಿಸಮ್ಮ ನೀವು ಹಂಗೆ ಮಾಡವು ನೋಡಿ ಗೌಡ್ರೆ ನಾನು ಮದುವೆ ಆಗಕ್ಕಿಂತ ಮುಂಚೆ ಗ್ರಾಮ ದೇವತೆ ಜೊತೆ ಮಾತಾಡಬೇಕು ನನ್ನ ಒಪ್ಪಿಗೆನ ಅವಳಿಗೆ ತಿಳಿಸ್ಬಿಟ್ಟೆ ಇವಳು ತಾಳಿ ಕಟ್ಟೋದು ದೇವಿ ಬರೋವರೆಗೂ ಕಾಯ್ತಿದ್ರೆ ಮುಹೂರ್ತ ಮೀರೋಗಕ್ಕಿಲ್ವಾ ಬಾವು ನೀನೇ ಮೀರೋಗಿದೆ ಅಂದ್ಮೇಲೆ ಮುಹೂರ್ತ ಮೀರೋದ್ರೆ ಯಾನಾದ್ದು ಬಿಡು ನೋಡು ಗ್ರಾಮ ದೇವತೆಗೆ ಈ ಮದುವೆ ಇಷ್ಟ ಆಗದ ಅಂದ್ರೆ ಅವ ಸರಿಯಾದ ಟೈಮಿಗೆ ಬಂದು ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾಳೆ ಅದು ನಿಜ ಗೌಡ್ರೆ ದೇವಿ ಬರೋವರೆಗೂ ನೀ ತಾಳಿ ಕಟ್ಟಬೇಡಿ ಮಧುರ ಅವ್ರೆ ನೀವ್ ಹೆಂಗ್ ಹೇಳ್ತಿದಾರೆ ಹಂಗ್ ಮಾಡ್ತೀನಿ ಗೌಡ್ರೆ ಗ್ರಾಮ ದೇವತೆಗೆ ಕೊಂಡ ಯಾಕೆ ಕೆಂಡ ರೆಡಿ ಮಾಡಿಸ್ತೀನಿ ಎಂದಿದ್ರಿ ಮಾಡಿಸಿದಾರ್ಯಾ ಹ್ಞೂ ಎಲ್ಲ ರೆಡಿ ಆಗಿದೆ ಆ ದೇವಿ ಬಂದ್ರೆ ಎಲ್ಲ ಮುಗಿದೋಯ್ತದೆ ದೇವಿನ ಬರ್ಸ್ಕೊಳ್ಳಿಲ್ಲ ಅಂದ್ರೆ ಇವ್ರು ನಂಗೆ ತಾಳಿ ಕಟ್ಸಲ್ಲ ಅನ್ಸ್ತದೆ ಕೆಂಡಕ್ಕೇನಾದ್ರೂ ನೆಪ ಹೇಳಿದ್ರೆ ಆಯ್ತು ಮೊದ್ಲು ದೇವಿನ ಮೈ ಮೇಲೆ ಬರ್ಸ್ಕೊಂಡು ನಮ್ ಶ್ರೀರಾಮನ್ ಮದ್ವೆ ಆಗ್ಬಿಡವು ಅಮ್ಮ ತಾಯಿ ಗ್ರಾಮ ದೇವತೆ ಎಲ್ಲ ನೀನ್ ಆಸೆ ಹೆಂಗ್ ವ್ಯವಸ್ಥೆ ಮಾಡಿದೀವಿ ಬಿರ್ನೆ ಬಂದು ಆಶೀರ್ವಾದ ಮಾಡು ತಾಯಿ ನಿಮ್ ಆಶೀರ್ವಾದ ಪಡ್ಕೊಳಕ್ಕೆ ತಾಯಿ ಮತ್ತೆ ಹೇಳೋರ್ಗೆ ನನ್ನ ಆಶೀರ್ವಾದ ಯಾವತ್ತು ಇದ್ದೇ ಇರ್ತದೆ ತಾಯಿ ನಮ್ಮವ್ವ ನಿಮ್ ಆಸೆ ಅಂತ ನಾವೆಲ್ಲರೂ ಇರ್ತೀವಿ ಆದ್ರೆ ತಾವು ದಯವಿಟ್ಟು ಬಿರ್ನ ಕೊಂಡ ಆಗ್ಬಿಟ್ಟು ಕರ್ಪೂರ ನುಂಕೊಂಬಿಡಿ ಇವತ್ ನಾನು ಉಪವಾಸ ಕರ್ಪೂರ ಅಲ್ಲ ಒಂದ್ ತೊಟ್ಟು ನೀರು ಕುಡಿಯಕ್ಕಿಲ್ಲ ಬಿರ್ನ ಇವರಿಬ್ರಿಗೂ ಮದ್ವೆ ಮಾಡ್ಸು ಆಮೇಲೆ ನಾನೇ ಕೇಳಿಕೊಂಡ ಹಾಕೊಂಡು ಕುಣಿದಾಡ್ತೀನಿ ದೇವ್ರು ಯಾವತ್ತು ಉಪವಾಸ ಮಾಡಲ್ಲ ಅಂತ ನಮಗ್ ಚೆನ್ನಾಗಿ ಗೊತ್ತು ಯಾಕ್ಲ ಮಾಡ್ಬಾರ್ದು ದೇವ್ರು ಅಂದ್ಮೇಲೆ ಹಸಿವು ಸುಸ್ತು ಏನು ಆಗಲ್ಲ ತಾನೆ ಎಲ್ಲಾ ದೇವ್ರಿಗೂ ಆಗಲ್ಲ ಆದ್ರಿಂದ ನನಗಾಯ್ತದೆ ಆಯ್ತು ತಾಯಿ ನಿನ್ನ ಆಸೆ ತರನೇ ನಾವೆಲ್ಲ ಬದುಕ್ತೀವಿ ಆದ್ರೆ ನೀ ಕೆಂಡದ ಮೇಲೆ ಕುಣಿಯೋದನ್ನ ಇವನ್ಗ ನೋಡ್ಬೇಕು ಅಂತ ಶಾನೇ ಆಸೆ ಅದೇ ಒಂದೇ ಒಂದ್ಸತಿ ಕುಣಿದ್ಬಿಡು ತಾಯಿ ನಾವು ಖುಷ್ ಖುಷಿಯಾಗಿ ಮದ್ವೆ ಆಗ್ಬಿಡ್ತೀವಿ ಪ್ಲೀಸ್ ಮಮ್ಮಿ ಇಟ್ಸ್ ಮೈ ಹಂಬಲ್ ರಿಕ್ವೆಸ್ಟ್ ಕನ್ನಡಕ್ಕಾಗಿ ಒಂದನ್ನು ಒತ್ತಿ ತಾಯಿ ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ ದಯವಿಟ್ಟು ಒಂದೇ ಒಂದ್ ಸರ್ತಿ ಕುಣಿತ ಹಾಕಿ ನಿಮ್ಮ ಹಿಂದೆ ನಾನು ಕೂಡ ಕುಣಿತ ಹಾಕ್ತಿದ್ದೆ ನಾನು ಹೇಳ್ದಂಗ ನೀನ್ ಕೇಳ್ಬೇಕು ನೀನ್ ಹೇಳ್ದಂಗ ನಾನ್ ಕೇಳಲ್ಲ ಅಲ್ಲ ತಾಯಿ ನೀನ್ ಯಾವಾಗ ಬಂದಾಗ್ಲೂ ಭಕ್ತರಾಸ ಹಿಂಗೆ ಕೆಂಡದ ಮೇಲೆ ಕುಣಿತಿದ್ದೆ ಈಗ ಯಾಕೆ ಆಗಲ್ಲ ಅಂತೀಯ ಯಾಕಂದ್ರೆ ಇವಳು ಮೈ ಮೇಲೆ ಯಾವ ದೇವತೆನು ಬಂದಿಲ್ಲ ಅದಕ್ಕೆ ಹೌದ ನಿಜವಾಯು ಮೈ ಮೇಲೆ ದೇವ್ರು ಬಂದದ್ದೇ ಹೋದಾದ್ರೆ ಭಕ್ತರ ಆಸೆ ಪ್ರಕಾರ ಕೆಂಡದ ಮೇಲೆ ಕುಣಿಕಿದಿತ್ತು ಅವ್ರ ಕೆಂಡ ತುಳಿದೆ ಹೋದ್ರೆ ಏನಂತೆ ನಾನು ಬಾಂಡ್ಲಿ ಕೆಂಡ ತಂದಿದ್ದೀನಿ ಅದನ್ನ ಅವ್ರ ಪಾದಕ್ಕೆ ಅರ್ಪಿಸಿ ಆಶೀರ್ವಾದ ತಗೋತೀನಿ ಕೆಕಬುಲ ಓ ಕೆಂಡ ತಗೊಂಬೋಡ ನನ್ ಮೈ ಮೇಲೆ ಯಾವ ದೇವಿನೂ ಬಂದಿಲ್ಲ ಅಯ್ಯೋ ಮತ್ ಯಾಕವ ದೇವಿ ಬಂದಂಗ ನಾಟ್ಕಾಡ್ದೆ ನಮ್ ಬಾಬುನ್ ಮೇಲೆ ಪಿರುತಿಗೆ ಅವನ ಮದ್ವೆ ಆಗ್ಬೇಕು ಅಂತ ಇಷ್ಟೆಲ್ಲ ಮಾಡ್ದಿ ಶಿವನೇ ಶಂಭುಲಿಂಗ ಕೇಳಿಸ್ಕೊಂಡ್ರೇನಪ್ಪ ನಮ್ ಡೂಪ್ಲಿಕೇಟ್ ದೇವಿ ಮಹಿಮೆನ ದೇವ್ರ ಹೆಸರು ಹೇಳ್ಕೊಂಡು ನಮ್ಮನ್ನೆಲ್ಲ ಯಾಮಾರಿಸಿದ ಇವ್ರು ನಾ ಸುಮ್ನೆ ಬಿಡ್ಬಾರ್ದು ಊರಿಂದ ಆಚೆಗೆ ಹಾಕ್ಬೇಕು ಪಾಪ ಏನು ಚಿಕ್ಕ ಹುಡುಗಿ ಗೊತ್ತಾಗ್ದೆ ಈ ರೀತಿ ತಮಾಷೆ ಮಾಡ್ಬಿಟ್ಟಿದ್ದಾರೆ ನೀವೆಲ್ಲ ದಿಢೀರಂತ ಪಾರೋರ್ನ ಆಚೆ ಹಾಕ್ಬಿಟ್ರೆ ಪಾಪ ಪಾರೋರ್ ಎಲ್ಲಿ ಹೋಗ್ಬೇಕು ಹೌದು ಗೌಡ್ರೆ ಇದೊಂದ್ಸಲ ಅವಳ ಕ್ಷಮಿಸ್ಬಿಡಿ ಪ್ಲೀಸ್ ಅಯ್ಯೋ ಮೊದಲ ಟೀಚರ್ ನೀವ್ ಹೇಳದ್ಮೇಲೆ ಮುಗೀತು ಇವಳನ್ನ ಕ್ಷಮಿಸೋದೇ ನೀವೆಲ್ರು ಕ್ಷಮಿಸ್ಬೋದು ಆದ್ರೆ ನಾನು ಕ್ಷಮಿಸಲ್ಲ ಇನ್ನೇನ್ ಮಾಡ್ತಿರೋ ಗೌಡ್ರೆ ನಾನು ಬದುಕಿರೋವರೆಗೂ ಇವಳು ನನ್ನ ಮುಖ ನೋಡಬಾರ್ದು ಆತರ ದೂರ ಕಳಿಸ್ಬಿಡ್ತೀನಿ ಐ ಲೈಕ್ ಇಟ್ ಪಾರು ಇದಕ್ಕೆ ದಯ ಮೆಟ್ಕೊಂಡವ್ರಂಗ್ ಬಾಯ್ ಪಡ್ಕೊಂಡೆ ಬಾವು
ಕೆಟ್ಟ ಕನ್ಸು ಬಿದ್ದಿತ್ತು. ಬಲೇ ನಿಂತ ಜಾಗದಲ್ಲೇ ಕೆಟ್ಟ ಕನ್ಸು ಯಾನಾದು ಅದು ಈ ಊರಿಗೆ ಹೊಸ್ದಾಗ ಬಂದಿರೋ ಶ್ರೀರಾಮಚಂದ್ರ ಗೌಡನ್ಗೋ ಮತ್ತ ಅವಳ ನಾದಿನಿ ಪಾಂಡುಪುರ ದ್ರುಕ್ಮಿಣಿಗೋ ಮದ್ವೆ ಮಾಡಿಸ್ಬೇಕು. ಇಷ್ಟಾಯ್ತು. ನೀ ಏನಾದ್ರೂ ನನ್ನ ಯಾಮಾರಿಸಿ ಮದುವೆ ಮಾಡ್ಕೊಳಕ್ ಪ್ರಯತ್ನ ಪಡ್ರ ಏನ್ ಮಾಡ್ತೀನಿ ಗೊತ್ತಾ? ಏನ್ ಮಾಡ್ತಿದ್ರಿ? ನಿನಗ್ ತಾಳಿ ಕಟ್ಟಲ್ಲ, ನಾನು ನ್ಯಾಣ ಹಾಕೊಂಡು ಸತ್ತೋಗ್ಬಿಡ್ತೀನಿ. ಅಲ್ಲ ಏನಪ್ಪ ನೋಡ್ರ, ಕೈಲಿ ಏನು ಹಿಡ್ಕೊಂಡು ಹೊಂಟಿದಾರ್ರಿ? ಇನ್ನೇನು ಕೈಲಿ ಹಿಡ್ಕೊಂಡು ಹೋಗ್ದೆ ಕಾಲಲ್ಲಿ ಹಿಡ್ಕೊಂಡು ಹೋಗ್ಬೇಕಾಗಿತ್ತಾ? ಬೇಡ, ಬಾಲಕ್ ಕಟ್ಕೊಂಡು ಹೋಗ್ಬೋದಾಗಿತ್ತಲ್ಲ ಶಿವ. ಏ ನಿಮಗ್ ತಲೆ ತಿನ್ನಕ್ ಬೇರೆ ಯಾರು ಸಿಗದೇ ಇಲ್ವೇನ್ರಿ? ಅಯ್ಯೋ ಶಿವನಿ, ನಾ ಎಲ್ಲಿ ತಲೆ ತಿಂದಿ ಅಣ್ಣಪ್ಪನವ್ರೆ, ಎದುರಿಗೆ ಸಿಕ್ಕಿದ್ರಿ ಮಾತಾಡಿಸ್ತಿ. ತಪ್ಪ ತಪ್ಪಲ್ಲ, ನಿಮ್ಮ ಮಾತಲ್ಲಿ ಒಂದು ಕೊಂಕಿರುತ್ತಲ್ಲ ಅದು ಉರಿಯುತ್ತೆ. ಶಾನೆ ಬಿಸ್ಲು ಉರ್ಕಬೇಡಿ, ಈಟು ಬಾಡಿಗ ಒಳ್ಳೇದಲ್ಲ. ಕೈಲಿರೋದು ಯಾನ ಏಳಿ ಜೋಡ್ ಕಿತ್ತೋಗಿತ್ತು, ಹೊಲಸ್ಕೊಂಬರೋಣ ಅಂತ ಹೋಗಿದ್ದೆ. ಜೋಡ್ ಕಿತ್ತೋಗೋ ಮಟ್ಟಿಗೆ ಯಾರು ಹೊಡೆದ್ರು ಅಣ್ಣಪ್ಪನವ್ರೆ? ಇದ್ದೇ ನೋಡ್ರಿ ಬೇಡ ಅನ್ನೋದು ನನ್ಗೆ ಅವನ್ ಯಾಕೆ ಹೊಡಿತಾನ್ರಿ? ಹೇಳಕ್ ಆಗಲ್ಲ ಅಣ್ಣಪ್ಪನವ್ರೆ, ಮೊದ್ಲೇ ಕೆಲ್ಸ ಕಾರ್ಯ ಇಲ್ಲ, ಹೊಟ್ಟಲ್ಲಿ ಹೆಂಗಸರು ಮಾಡೋ ಕೆಲಸ ಮಾಡ್ಕೊಂಡು ಕೂತಿರ್ತಿದ್ದೆ ರೀ. ಇದು ಗಂಡಸ್ರ ಕುಲಕ್ಕೆ ಅವಮಾನ ಅಂತ ಯಾರಾದರೂ ಗಂಡಸ್ರ ಸಂಘದವ್ರು ಇಕ್ಕಿರ್ಬೋದು ಅಂತ ಕೇಳೋದ್ನಪ್ಪ. ಗೌಡ್ರೆ, ನೀವು ನನ್ನ ತಾಳ್ಮೆನ ತುಂಬ ಪರೀಕ್ಷೆ ಮಾಡ್ತಾ ಇದ್ದೀರಾ? ಅಯ್ಯೋ ಸುನೆ, ನಾ ಎಲ್ಲಿ ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡಿದೆ ಅಣ್ಣಪ್ಪನವ್ರೆ? ಇರೋ ವಿಷಯ ಹೇಳೋದ್ನಪ್ಪ. ಈಗ ಉದಾಹರಣೆಗೆ ನಮ್ಮ ಹಳ್ಳಿನೇ ತಕೊಳ್ಳಿ, ಇಲ್ಲಿರೋರೆಲ್ಲರೂ ಸಣ್ಣ ಪುಟ್ಟ ಕೆಲಸ ಕಾರ್ಯ ಮಾಡ್ಕೊಂಡು ಬದುಕ್ತವ್ರೆ. ಅಂಥದ್ರಲ್ಲಿ ನೀವು ಪ್ಯಾಟಲ್ಲಿದ್ದಾರೆ, ಅಷ್ಟೋ ಇಷ್ಟೋ ಓದ್ಕೊಂಡಿದ್ದಾರೆ. ನಿಮ್ಮಂಥವ್ರೇ ಖಾಲಿಯಾಗಿರೋದು ಅವಮಾನವಲ್ವಾ? ಅವಮಾನ ಆದರೆ ನನಗಾಗುತ್ತೆ, ನಿಮ್ಗೇನ್ರಿ ಕಷ್ಟ? ನನಗೇನು ಕಷ್ಟ ಇಲ್ಲ ಅಣ್ಣಪ್ಪನವ್ರೆ, ಆದರೆ ಇಂಥ ನಾಳೆಯಕ್ಕೆ ಇರೋ ಬದಲು ಸಾಯೋದು ಒಳ್ಳೇದಲ್ವ ಅಂತ ಜನ ಮಾತಾಡ್ಕೋತಾರೆ, ಅದನ್ನ ಕೇಳಿಸ್ಕೊಂಡ್ರೆ ನನಗೆ ನೋವಾಯ್ತದೆ. ರೀ ಗೌಡ್ರೆ, ನೋವಾದ್ರೆ ನೀವು ಹೋಗಿ ಸಾಯ್ರಿ, ನನ್ಗ್ಯಾಕ್ರಿ ಹೇಳ್ತೀರಾ? ಓ ಅಣ್ಣಪ್ಪನವ್ರೆ, ಸಾಯಕ ನಾನೇನು ಹೇಳಿಯಲ್ಲ, ಅಡಿಯಿಂದ ಮುಡಿವರ್ಗ ಹಾಕೊಂಡ್ರದೆಲ್ಲ ನನ್ನ ಸ್ವಂತ ಖರ್ಚಲ್ಲೇ ತಕೊಂಡಿರೋದು. ಆ ಮಾತನ್ನ ವಾಪಸ್ ತಕೊಳ್ಳಿ. ಗೌಡ್ರೆ, ಸ್ಟ್ರೈಟ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸ್ಟ್ರೈಟ್ ಆಗಿ ಹೇಳೋರು ನಮ್ಗೆ ಅರ್ಥ ಆಗಲ್ಲ, ಕ್ರಾಸ್ ಆಗಿ ಹೇಳಿ. ನಾವು ಅಷ್ಟೇ, ಅಡಿಯಿಂದ ಮುಡಿವರೆಗೂ ಹಾಕಿರೋದನ್ನೆಲ್ಲ ನನ್ನ ಹೆಂಡತಿ ದುಡಿಮೇಲೆ ತಗೊಂಡಿರೋದು, ಕಂಡೋರ್ ಮನೆ ಕನ್ನ ಹಾಕಿ ತಗೊಂಡಿಲ್ಲ. ಓ ಅಣ್ಣಪ್ಪನವ್ರೆ, ಹೆಂಡ್ರು ದುಡಿಮೇಲೆ ಬದುಕ್ತೀನಿ ಅಂತ ಹೇಳ್ತಿದಾರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಆಗಲ್ಲ. ಏನೀಗ ಆಗಲ್ಲ ಅಂದ್ರೆ ಹೋಗಿ ಪಾಳ ಬಾವಿಗೆ ಬಿದ್ದು ಸಾಯ್ರಿ. ಗೌಡ್ರೆ ನಿಲ್ಸಿ ನಿಲ್ಸಿ ನಿಲ್ಸಿ, ಯಾಕೆ ರೀತಿ ನಡು ರಸ್ತೆನಲ್ಲಿ ನಡಾಮುರಿ ಇರ್ತಾರೆ ಜಗಳ ಆಡ್ತಿದ್ದೀರಿ? ನೋಡಿ ಗೌಡ್ರೆ, ನನ್ ಪಾಡಿನ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನನ್ನನ್ನೇ ನಾಲಾಯಕ ಅನ್ನೋ ರೀತಿ ಏಳಿಸ್ತಾರ? ನಾಲಾಯಕ ಅನ್ನೋ ರೀತಿಲಲ್ಲ, ನೀವು ನಾಲಾಯಕಿ. ಓ ಗೌಡ್ರೆ, ಈ ರೀತಿ ನಡು ರಸ್ತೆಯಲ್ಲಿ ಕಾರ್ವಾಗಿ ಏಳಿಸೋದು ತಪ್ಪಾಗ್ತದೆ. ನಾವೇ ಇವ್ರನ್ನ ಏಳಿಸ್ತಾ ಇಲ್ಲ ಶಿವ, ಅವ್ರು ದುಡಿಯಕ್ಕೆ ಉತ್ತೇಜನ ತುಂಬ್ತಾವ್ನಿ. ಉತ್ತೇಜನ ಕೊಡಿ ಅಂತ ನಿಮ್ಮನ್ನ ಕರೆದಿದ್ನೇನ್ರಿ? ರೀ ಜಾನಿ ಅವ್ರಿಗೆ ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ಸಣ್ಣ ಪುಟ್ಟ ವಿಚಾರನ ಜೋರಾಗಿ ಎಳಿತೀರಿ? ಬನ್ನಿ ನಿಮ್ ಜೊತೆ ಮಾತಾಡ್ಬೇಕು. ಎಲ್ಲಿಗೆ? ಅಯ್ಯೋ ಬನ್ನಿಪ್ಪ. ಇಲ್ಲ ಮದ್ರಂಗಿ ಚಪ್ಪಲಿ ಕೊಡ್ಬೇಕು. ನಾನೇ ನಿಮ್ಮ ಟೀಚರ್ ಕೊಡ್ತೀನಿ, ಕೊಟ್ಬಿಡ್ತೀನಿ ಬನ್ನಿ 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 ಬನ್ನಿ. ಮಧುರ ಅವ್ರೆ, ಇದು ನಿಮ್ ಜೋಡು ಅಂತ ನನಗೆ ಗೊತ್ತಾಗ್ಲೇ ಇಲ್ಲ. ನೋಡಿ ಜಾನಿ ಅವ್ರೆ, ಚಡ್ಡಿ ಹಾಕೊಂಡು ಅವನ್ನೆಲ್ಲ ಗಂಡ್ಸಲ್ಲ, ಚೆನ್ನಾಗಿ ದುಡ್ದು ಕೆಲಸ ಮಾಡಿದ್ರೇನೆ ಅವ್ನ್ ಗಂಡ್ಸು ಅನ್ನಿಸ್ಕೊಳ್ಳೋದು. ಅಂದ್ರೆ ನಾನ್ ನಿಮ್ ಕಣ್ಗೆ ಹೆಂಗ್ ಕಾಣಿಸ್ತಾ ಇದ್ದೀನಿ? ನೋಡೋದಕ್ಕೆ ಗಂಡ್ಸ ಇದ್ದಂಗಿದ್ರಿ, ಆದ್ರೆ ಗಂಡ್ಸಲ್ಲ. ಈ ರೀತಿ ಅವಮಾನ ಮಾಡ್ಬೇಕು ಅಂತಾನೆ ಅಲ್ಲಿ ಬಿಡಿ ಸಿಲಿ ಕರ್ಕೊಂಬಂದ್ರೇನ್ರಿ? ಚೇ, ನೀವ್ ಹಂಗ ಅನ್ಕೊಂಬಿಟ್ರೆ ಮಂಗನ ಮೂತಿಗೆ ಮುತ್ ಕೊಟ್ಟಂಗಿರುತ್ತೆ. ಹೆಂಡತಿ ಕೈ ಕೆಳಗಡೆ ಕೆಲಸ ಮಾಡಿದ್ರೆ ನೋಡಿ ಜನ ಹಂಗ ಅನ್ಕೋತಾರೆ ಅಂತ ಹೇಳಿದೆ. ರೇ ನೋಡ್ದವ್ರ ಕಣ್ ಸರಿ ಇಲ್ಲ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ ರೀ. ಕಣ್ ಕಿತ್ತಾಕ್ಬಿಟ್ಟು ಬೇರೆ ಕಣ್ ಹಾಕೊಂಬಿಡಿ. ಆಗಲ್ಲ ಅಲ್ವಾ? ಆ ಗೌಡ ಬಾಯಿ ಮೇಲೆ ಬೆರಳಿಟ್ಕೋಬೇಕು ಅಂತ ಕೆಲಸ ಏನಾದ್ರು ಮಾಡಿ. ಬಾಯಿ ಮೇಲೆ ಬೆರಳಿಟ್ಕೊಡೋದಕ್ಕೆ ಅವ್ರೇನ್ ಸಣ್ಣ ಮಗು ಏನ್ರಿ? ಇಷ್ಟರಲ್ಲೇ ಒಂದ್ ಮಗು ತಂದೆ ಆಗ್ತಿದ್ದಾರೆ. ಗೌಡ ಒಂದ್ ಮಗುವಿನ ತಂದೆ ಆಗ್ತಿದ್ದಾನ ಅಂದ್ರೆ ಗಂಡ್ಸು ಅಂತ ಪ್ರೂವ್ ಮಾಡ್ಬಿಟ್ಟ. ಮಗುವಿನ ತಂದೆ ಆದರೆಲ್ಲ ಗಂಡ್ಸಾಗಲ್ಲ ರೇ. ಗಂಡ್ಸಾದವನೇ ಮಗುವಿನ ತಂದೆ ಆಗೋದು? ಅದ ಆಗಲ್ಲ ಜಾನಿ ಅವರೇ. ಆ ಗೌಡ ಚಡ್ಡಿ ಬನಿಯನ ಮಾರ್ಕೊಂಡು ಒಂದ್ ದುಡಿಮೆ ಅಂತ ಮಾಡ್ತಾವನೆ. ನೀವು ಅದು ಮಾಡ್ತಿಲ್ವಲ್ಲ, ಅದಕ್ಕೇನೆ ನಿಮ್ಮನ್ನ ನಾಲಾಯಕ್ ಅಂತ ಅವಮಾನ ಮಾಡ್ತಾನೆ. ರೇ ಅವ್ರ ಅವಮಾನ ಮಾಡಿದ್ರೆ ನಾನು ಅವಮಾನ ಮಾಡಿಸ್ಕೊಳ್ಳಲ್ಲ ರೇ. ಅವ್ರು ಏನೇ ಹೇಳಿದ್ರು ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಬಿಡ್ತೀನಿ. ಬುದ್ಧಿವಂತ. ಇದರಿಂದ ನನ್ನ ಮಧುರ ಟೀಚರ್ಗೆ ನಮ್ಮ ಮಧುರ ಟೀಚರ್ಗೆ ಅವಮಾನ ಆಗಲ್ವಾ? ಅದಕ್ಕೆ ನಾನೇನ್ರಿ ಮಾಡ್ಲಿ? ದುಡಿರಿ.
ನನಗೂ ದುಡಿಬೇಕು ಅಂತ ಆಸೆ ಇದೆ. ಆದ್ರೆ ನನ್ನ ಲೆವೆಲ್ಗೆ ಯಾವ ಕೆಲಸನೂ ಸಿಕ್ತಿಲ್ವೇ. ಅಷ್ಟಕ್ಕೂ ಈ ಹಳ್ಳಿಲಿ ನಾನೇನು ಮಾಡಲಿ? ಹೋಗಿ ಸಗಣಿ ಬಾಚಿ, ಆ ಕೆಲಸ ನಿಮಗೆ ಸೂಟ್ ಆಗುತ್ತೆ. ಮಧುರ ಟೀಚರ್ ಗಂಡ ಮಾನವ ಬದುಕೋದಕ್ಕೆ ಏನಾದರೂ ಸಹಾಯ ಮಾಡೋಣ ಅಂತಂದ್ರೆ ನೀವು ಸಗಣಿ ಬಾಚಿ ನನಗೆ ಅಂತೀರಾ? ನೀವೇನ್ರಿ ನನಗೆ ಸಹಾಯ ಮಾಡ್ತೀರಾ? ನಾನು ನಿಮ್ಗೊಂದು ಜಾಗ ಕೊಡಿಸ್ತೀನಿ, ಅಲ್ಲಿ ಕೋಳಿ ಸಾಗಾಣಿಕೆ ಮಾಡಿ, ಕುರಿ ಸಾಗಾಣಿಕೆ ಮಾಡಿ. ಐಡಿಯಾ ಏನೋ ಚೆನ್ನಾಗಿದೆ, ಇದಕ್ಕೆಲ್ಲ ದುಡ್ಡು ಯಾರು ಕೊಡ್ತಾರೆ? ನಾನು ಕೊಡ್ತೀನಿ. ಗೌಡ್ರೆ ನೀವು ದುಡ್ಡು ಕೊಡ್ತೀರಾ? ಬಿಟ್ಟಿಯ ಕೊಡೋದಿಲ್ಲ, ಸಾಲ ಅಂತ ಕೊಡ್ತೀನಿ. ರೇ ಬಿಟ್ಟಿ ಕಾಸು ಅಂದ್ರೆ ನನಗೆ ಕಾರ್ಪೊರೇಷನ್ ಕಸದಕ್ಕಿಂತ ಕಡೆ ಒಂದೇ ವರ್ಷದಲ್ಲಿ ನಿಮ್ ದುಡ್ಡನ್ನ ವಾಪಸ್ ಬಿಸಾಕ್ತೀನಿ. ಇದಪ್ಪ ಗಂಡ್ಸಾದೊಂದು ಮಾತು ಅಂದ್ರೆ ಇದು, ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಕೋಳಿ ಫಾರಂ ನಡೆಸ್ತಾ ಇದ್ದಾನೆ, ನಾನ್ ನಿಮ್ಗೆ ಅವನನ್ನ ಪರಿಚಯ ಮಾಡಿಸ್ತೀನಿ, ಅವನು ನಿಮ್ಗೆ ಏನ್ ಬೇಕೋ ಸಹಾಯ ಮಾಡ್ತಾನೆ. ಗೌಡ್ರೇ ಗೌಡ್ರೆ ನೀವು ನನ್ಗೆ ಇಷ್ಟೊಂದು ಸಹಾಯ ಮಾಡ್ತಿರೋದನ್ನ ನೋಡಿ ನಿಮ್ಮನ್ನ ಏನ್ ಅನ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಣ್ಣ ಏನೋ ಒಂದ್ ಅನ್ಕೊಂಡ್ರೆ ಆಯ್ತು, ದುಡ್ಡು ಯಾವಾಗ ಕೊಡ್ತೀರಾ? ನಾಳೆನೆ ಕೊಡ್ತೀನಿ, ನಾಳೆಯಿಂದಾನೆ ಫಾರಂ ಹೌಸ್ ಕೆಲಸನ ಶುರು ಹಚ್ಕೋಬಿಡಿ. ಥ್ಯಾಂಕ್ ಯು ಗೌಡ್ರೆ, ಥ್ಯಾಂಕ್ ಯು ಸೋ ಮಚ್. ಇಷ್ಟು ದಿನ ನನ್ನನ್ನು ನಾಲಾಯಕ್ ಅಂತ ಮಾತಾಡ್ತಿದ್ದವ್ರ ಮುಂದೆ ನಾನೇನು ಅಂತ ಪ್ರೂವ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಆಮೇಲೆ ಇನ್ನೊಂದು ವಿಚಾರ. ಏನು ಗೌಡ್ರೆ? ನಾಳೆ ದಿವಸ ಲಾಸು ಗೀಸು ಅಂತ ನನ್ನ ಕಣ್ಣ ಎದುರುಗಡೆ ಬಂದು ನಿಂತ್ಕೊಂಡ್ರೆ ಜೀವನ ಪೂರ್ತಿ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು. ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು ಹೊಸ ಹರುಷವ ತರುವೆನು ಇನ್ನು ಎಂದು ಶಂಕರೇಶ್ವರನೇ ಬಲ್ಲ. ನೀವು ಬಲ್ಲ ಅಂದ್ಬಿಡ್ತೀವಿ.